ದೊಡ್ಡವರ್ಯಾರೋ ಶಿವನೇ ಧರೆಯಲ್ಲಿ ಗೆದ್ದವರ್ಯಾರೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರ ಹರ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ಧರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ಧರೆಯನ್ನೇ ಗೆದ್ದವರ್ಯಾರೋ. ಅಂದಿನಿಂದ ಇಂದಿನವರೆಗೂ ಬಾಡಿ ಬದುಕಿ ಉಳಿದವರ್ಯಾರೋ. ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ಧರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ಧರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ಧರೆಯನ್ನೇ ಗೆದ್ದವರ್ಯಾರೋ. ಹರ ಹರ ಶಂಭೋ ಶಂಕರ. ದಾನ ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ. ದಾನ ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ. ಎಲ್ಲ ನಿನ್ನ ಮನದ ನೋವ, ಜಗದ ಕಾವ. ಎಲ್ಲ ನಿನ್ನ ಮನದ ನೋವ, ಈಗಲಿಲ್ಲ ಜಗದ ಕಾವ. ಸೋಲು ಯಾರಿಗೋ ಶಿವನೇ, ಗೆಲುವು ಯಾರಿಗೋ ಶಿವನೇ. ಸೋಲು ಯಾರಿಗೋ ಶಿವನೇ, ಗೆಲುವು ಯಾರಿಗೋ ಶಿವನೇ. ಒಳಗೆ ಆ ಒಳಗೆ ಬದುಕೊಳಗೆ ಸೋಲು ಯಾರಿಗೋ ಶಿವನೇ, ಗೆಲುವು ಯಾರಿಗೋ. ಹರ ಹರ ಶಂಭೋ ಮಹಾದೇವ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ಧರೆಯನ್ನೇ ಗೆದ್ದವರ್ಯಾರೋ. ಕೋಟೆ ಕಟ್ಟಿ ಮೆರೆದವರೆಲ್ಲ ಉಳಿಯಲಿಲ್ಲ ಕಡಲು ದಾಟಿ. ಕೋಟೆ ಕಟ್ಟಿ ಮೆರೆದವರೆಲ್ಲ ಉಳಿಯಲಿಲ್ಲ ಕಡಲು ದಾಟಿ. ಮೀಸೆ ತಿರುವಿ ಕುಣಿದವರೆಲ್ಲ
ಸಾಧು ಸಂತ ಪಂಡಿತರೆಲ್ಲ ಅರಿಯಲಿಲ್ಲ ಮನ್ವಂತರವ. ಸಾಧು ಸಂತ ಪಂಡಿತರೆಲ್ಲ ಅರಿಯಲಿಲ್ಲ ಮನ್ವಂತರವ. ಒಳಗೆ ಆ ಒಳಗೆ ಬದುಕೊಳಗೆ ಗೆಲುವು ಯಾರಿಗೂ ಶಿವನೇ, ಸೋಲು ಯಾರಿಗೂ. ಹರ ಹರ ಶಂಭೋ ಮಹಾದೇವ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಹರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಹರೆಯನ್ನೇ ಗೆದ್ದವರ್ಯಾರೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ. ಎಷ್ಟೇ ಆದರೂ ಆತನು ನವಬ್ರಹ್ಮರುಗಳ ಅಧಿನಾಯಕನು. ಅಷ್ಟೇ ಅಲ್ಲದೆ ತನ್ನ ಪುತ್ರಿಯರಾದ ರೋಹಿಣಿ ಸತಿಯರೇ ಮೊದಲಾದ ಅನೇಕ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗಳಿಗೂ ಕೊಟ್ಟು ಕಲ್ಯಾಣ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಣಯಿಸಿದ್ರು. ಆದ್ದರಿಂದ ನಾನೀಗಲೇ ಅಲ್ಲಿಗೆ ಹೋಗಿ ದಕ್ಷ ಸುತರ ಕಲ್ಯಾಣಕ್ಕೆ ಸಹಾಯಕನಾಗುವುದು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರದು. ಜೈಸಿ ಬರುವೆ ಜಗದಿ ಧಗದೈಸಿ ಬರುವೆ ಜಗದಿ, ಜೈಸಿ ಬರುವೆ ಜಗದಿ ಧಗದೈಸಿ ಬರುವೆ ಜಗದಿ. ದಕ್ಷ ಲೋಕದ ವೈಭವ ನೋಡೆ ಪರಿ ಪರಿಮಿತದಲ್ಲಿ ಮೆರೆಯುತ್ತಲಿರಲ್ಲ. ದಕ್ಷ ಲೋಕದ ವೈಭವ ನೋಡೆ ಪರಿ ಪರಿಮಿತದಲ್ಲಿ ಮೆರೆಯುತ್ತಲಿರಲು. ಸುರನು ಹರುಷದಿ ಸೇರುತ್ತಲಿರಲ್ಲ, ಸುರನು ಹರುಷದಿ ಸೇರುತ್ತಲಿರಲು. ಜೈಸಿ ಬರುವೆ ಜಗದಿ ಧಗದೈಸಿ ಬರುವೆ ಜಗದಿ, ಜೈಸಿ ಬರುವೆ ಜಗದಿ ಧಗದೈಸಿ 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 ಬರುವೆ ಜಗದಿ. ಪೂಜ್ಯರಿಗೆ ನಮಸ್ಕರಿಸುವೆನು. ಶಿವೋಹಂ ಶಿವೋಹಂ. ಪೂಜ್ಯರೇ, ಎಲ್ಲಿಗೆ ದಯ ಮಾಡಿಸುತ್ತಿರುವಿರಿ? ಸ್ವರಗಂಧರ್ವ ಆದಿದೇವನು ರಾಜರಾಜೇಶ್ವರನು ವಿಭೂತಿ ಪಂಜರನು ಆದ ಆ ಪರಮೇಶ್ವರನು ಒಬ್ಬ ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತರ ಕಲ್ಯಾಣ ಮಂಟಪದಲ್ಲಿ ಅಲಂಕರಿಸಿರುವನು. ಆದ್ದರಿಂದ ಅಲ್ಲಿಗೆ ಹೋಗುತ್ತಿರುವನೆಯ. ಬಹಳ ಸಂತೋಷ ಗುರುದೇವ. ದಕ್ಷ ಜಾತೆಯರ ಕಲ್ಯಾಣಕ್ಕೆ ದೇವತೆಗಳು ತಾವಾಗಿಯೇ ಆಗಮಿಸುತ್ತಿದ್ದಾರೆ. ಇದೊಂದು ದಕ್ಷ ಲೋಕದ ಸೌಭಾಗ್ಯವೇ ಸರಿ. ಜಾಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿಯೇ ಕೇಳು. ಆ ನಿನ್ನ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ದೇವತೆಗಳು ತಾವಾಗಿ ಬರುತ್ತಿಲ್ಲವಯ್ಯ. ಅದೊಂದು ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿದ್ದರು. ಏನು? ಹಾಗಾದರೆ ದಕ್ಷ ಜಾತೆಯರ ಕಲ್ಯಾಣಕ್ಕೆ ದೇವತೆಗಳು ತಾವಾಗಿ ಆಗಮಿಸುತ್ತಿಲ್ಲವೇ? ಜಾಲಬ್ರಹ್ಮ, ಆ ಪರಮೇಶ್ವರನ ದರ್ಶನ ಮಾಡಿದ ಮೇಲೆ ಕಲ್ಯಾಣವೇನು, ಅನೇಕ ಸುಖ ಸಂಪತ್ತುಗಳೇ ಪ್ರವಾಹದ ಹೊಳೆಯಂತೆ ಹರಿದು ತಾವಾಗಿಯೇ ಮುಂಗಾಣುವುದಯ್ಯ. ಗುರುದೇವ, ಈ ದಕ್ಷ ಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯರಾರು ಗುರುದೇವ? ಜಾಲಬ್ರಹ್ಮ, ನೀನು ನಿನ್ನಯ ಮನವನ್ನು ಅರಿತೋ. ಜಾಲಬ್ರಹ್ಮ, ನೀನು ನಿನ್ನಯ ಮನವನ್ನು ಅರಿತೋ. ಜ್ಞಾನದಿಂದ ಕಾಣು ಶಿವನ. ಜ್ಞಾನದಿಂದ ಕಾಣು ಶಿವನ, ಜ್ಞಾನದಿಂದ ಜ್ಞಾನ ಜ್ಯೋತಿಯೋ. ಜ್ಞಾನದಿಂದ ಜ್ಞಾನ ಜ್ಯೋತಿಯೋ ತಾನಾಗೆ ಕಾವುದು. ಮಾನಸದಿಂದ ತಾನಾಗೆ ಕಾವುದು
ಜಗವೆಲ್ಲ ಮಾನವ. ಹಾಗೆಲ್ಲ ಮಾತನಾಡಬಾರದು ಜಲಬ್ರಹ್ಮ. ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನವನ್ನು ಮಾಡಬಾರದು. ಇವೆಲ್ಲವೂ ರಾಜಸಿದ್ಧ ಕೂಡಿದ ಅಹಂಕಾರವೆನಿಸುವುದು. ಅಹಂಕಾರ ಅಹಂಕಾರ ಅಹಂಕಾರವು ಪೌರುಷವಲ್ಲವೇ ಗುರುದೇವ? ಆ ಪೌರುಷವು ವಿಧಿಗೆ ಅಧೀನನಾಗಿರುವುದಯ್ಯ. ಆ ವಿಧಿಯನ್ನು ಈ ಜಾಲಬ್ರಹ್ಮನು ತನ್ನ ಪೌರುಷದಿಂದಲೇ ಗೆಲ್ಲಬಹುದಲ್ಲವೇ ಗುರುದೇವ? ಅದೆಂದಿಗೂ ಸಾಧ್ಯವಾಗದ ಮಾತು. ನಡೆ, ಕಾಲಾತೀತವಾಯಿತು. ನಾವಿನ್ನು ದಕ್ಷ ಸುತೆಯರ ಕಲ್ಯಾಣ ಮಂಟಪಕ್ಕೆ ತೆರಳೋಣ. ಮುಂದೆಯೇ ನಿನಗೆ ತಿಳಿಯುವುದು. ದಯಮಾಡಿಸಿ ಗುರುದೇವ. ದಕ್ಷಲೋಕದ ವೈಭವ ನೋಡೆ ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರಲ್ಲ. ದಕ್ಷಲೋಕದ ವೈಭವ ನೋಡೆ ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರಲ್ಲ. ಗುರರು ಹರುಷದಿ ಸೇರುತ್ತಲಿರಲ್ಲ. ಗುರರು ಹರುಷದಿ ಸೇರುತ್ತಲಿರಲು ಚೈತ್ಯ ಬರುವ ಜಗತಿ ದಗದೈಸಿ ಮೆರೆದ ಜಗತಿ. ದೈಸಿ ಬರುವ ಜಗತಿ ದಗದೈಸಿ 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 ಮೆರೆದ ಜಗತಿ. ಓಂ ನಮಃ ಶಿವಾಯ. ಗೌರೀಶ ಪರಮೇಶ ಕೈಲಾಸವಾಸ ಹರ ಮಗದೇವ. ಜಯ ಪರಮೇಶ ಹರ ಮಗದೇವ. ಓರೆಯೋ ಪಾಪ ವಿನಾಶ. ಜಯ ಜಯ ಜಗದೀಶ ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೀಶ ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹದೇವ. ಜಯ ಪರಮೇಶ ಶಿವ ಮಹದೇವ. ಗೌರೀಶ ಪರಮೇಶ. ಅಮ್ಮ, ಓ ಶಂಕರ, ಓ ಶಂಕರ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ಸುಂದರ ನಯನ ಚಂದಿರ ವದನ ಮನೋಹೋ ಪಾರ್ವತಿ ರಮಣ. ಸುಂದರ ನಯನ ಚಂದಿರ ವದನ ಮನೋಹೋ ಪಾರ್ವತಿ ರಮಣ. ಓರೋ ನಿನ್ನಯ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕರಗದೆಯೂನ ಮಾಡಿದ
ಸೇರುವೆನ ನಿನ್ನ ಪಾದದಿಂದ ಕರೆದಿರೋ ಕರುನಾಡು ಹೇ ಪರಮೇಶ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಹರ ಮಹಾದೇವ ಜಯ ಪರಮೇಶ ಹರ ಮಹಾದೇವ ಗೌರೀಶ ಗೌರೀಶ ಶಂಭೋ ಒಂದ್ ಬಿಟ್ಬಿಡೋಣ ಆಯ್ತಾ ಒಂದ್ ಬಿಟ್ಟು ಇದಲ್ಲವೇ ಶುಭೋದಯದ ದಿವಸ. ಇದು ಶುಭೋದಯದ ದಿವಸ. ಇದು ಶುಭೋದಯದ ದಿವಸ. ದಧಿಸುಧಾಗರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು. ಮಧುವಣಿಗರನು ನೋಡುವೆನು. ಮಧುವಣಿಗರನು ನೋಡುವೆನು. ಮುದದಿ ಬೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸುಧೇರೆಂಬ ಮನೋಹರತೆಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುವಂತಿದೆ.
ನೀನು ಮಾಡುತ್ತಿರುವ ಕಲ್ಯಾದಾನದಿಂದ ಅನೇಕ ಸುಖಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು ಮಹಾದೇವ ಮಹಾದೇವ. ಕಲ್ಯಾಣವಾಯಿತೆ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ಹೊಟ್ಟುದೇವ, ತಮ್ಮ ಆಗಮನದಿಂದ ಈ ನನ್ನ ಸುಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಗೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವರನ್ನು ಅವನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಲ್ಲಿ ತೋರುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು. ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವನೇನೋ ಎಂಬಂತೆ ತೋರುತ್ತಿರುವ ಆ ನಿನ್ನ ಕಲ್ಯಾಣ ಮಂಟಪದ ವೈಭೋಗವನ್ನು ಏನೆಂದು ಹೇಳಲಿ. ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟುಕೊಂಡು ನಡೆಯಲಿ ವಿವಾಹ ಕಾರ್ಯ. ಬ್ರಹ್ಮಚಾರಿ, ನೆರೆದರೇ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ. ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯವಲ್ಲವೇ? ಮುಂದುವರಿ ದಕ್ಷದೇವ. ಕಳವತ್ತ ರಾಜಹಂಸ ಮುರಿಗಳಿಂದ ರಾಜಾರಿಸುತ್ತಿರುವ ಈ ನಿನ್ನ ಮುದ್ದು ಮಕ್ಕಳ ಮಂಗಳ ಕಾರ್ಯಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದೆನು ನಿಮ್ಮ ಆಶೀರ್ವಾದ ಬಲದಿಂದ. ಒಟ್ಟುದೇವ ಮಹಾದೇವ ಮಹಾದೇವ. ತಥಾಸ್ತು. ಮಧುವಣಿಗರನ್ನು ಮಾತನಾಡಿಸಲೇ? ಆಗಬಹುದು. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ ನದ್ದು ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ? ನನ್ನ ಅಭಿಪ್ರಾಯ ದಕ್ಷ ಅವನೇನು ಜಾಮಾತನೋ ಅಥವಾ ಅದೊಂದು ವಿಷಯವನ್ನು ತಿಳಿಯದು. ದಕ್ಷ ಜಾನಬ್ರಹ್ಮ ದಕ್ಷನೇನು ಸಾಮಾನ್ಯರೇ? ಇಲ್ಲ ಇಲ್ಲ, ಸಾಮಾನ್ಯರಲ್ಲ. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಮಾಜ ವೇದಿಕೆ ದೇವರಾಗಿ ಅನೇಕ ಬ್ರಹ್ಮಯೋಗಿಗೆ ಬ್ರಹ್ಮರಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವದ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣನಾದ ಗುರುದೇವ. ಅದು ಅಲ್ಲದೆ ನನ್ನ ಪಂಚಭೂತ ಕರ್ಮದನು ಬಂಧುವನ್ನು ನುಗ್ಗುತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು ಭೃಗುದೇವ? ಆಲೋಚಿಸು ದಕ್ಷವೀರ, ನಾನು ನಿನ್ನ ಹಿತೈಷಿ ಆದೆನು. ನಿನ್ನ ಅಂತರಂಗದ ಆಲೋಚನೆಯ ಅರಮನೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವಸಿನಿಂದ ಕೂಡಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪಗಳಿಂದ ಕೂಡಿದ ಆ ನನ್ನ ಮನೆಯಲ್ಲಿ ಕಾರ್ಯವನ್ನು ಹಾಗ ಮಾಡಬೇಕು ಗುರುದೇವ. ನೆರವೇರಿಸು ನಿನ್ನ ಪುತ್ರಿಯರ ಕಲ್ಯಾಣವನ್ನ. ಘನಗಂಭೀರ ಶರದಿಯಂತೆ ಶಾಂತವಾಗಿ ಪ್ರಶಾಂತವಾಗಿ ರಂಜಿಸುತ್ತಿರುವ ಈ ಮಂದಿರ ಸರದಿಯಲ್ಲಿ ಈಜೋಡುವ ನಿನ್ನ ಪುತ್ರಿಯರು. ಆಜ್ಞೆ ಗುರುದೇವ. ಬಾ ಶಂಕರ ಬಾ. ಈ ನನ್ನ ಸುತೆಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ.
ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ? ಸತಿಗಾಗಿ ನಾ ಬಂದೆ ನಿನ್ನಲ್ಲಿನ ವಿವಾಹ ಮಂಟಪಕ್ಕೆ. ಸತಿಯಾದಳೆ ಕೈಲಾಸಕ್ಕೆ ರಾಣಿ, ಸತಿ ಎಂದರೆ ಮನ ಹಿಗ್ಗುವುದು. ಹವಳೆ ಹವಳೆ ನನ್ನ ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿನ್ನಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಧನಾರ್ದನ ಅಮರತೆ ಜದಿ ಮೆರೆವಾ ಲಕ್ಷಪತಿ. ಧನಾರ್ದನ ಅಮರತೆ ಜದಿ ಮೆರೆವಾ ಸಮುದಯ ಸೌಭಾಗ್ಯದಿಂದ ಸೇವಾ ದಕ್ಷಲೋ ಕವಿದು ಧನಾರ್ದನ ಅಮರ ಗುಣ ಬೆನ್ನಿಪಸತಿ. ಲಕ್ಷಪತಿ ಧನಾರ್ದನ ಅಮರ ಗುಣ ಬೆನ್ನಿಪಸತಿ. ಅಮರ ಗುಣ ಬೆನ್ನಿಪ ಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ಅಮರ ಲೋಕದ ದಕ್ಷಪತಿ ಅಮರ ಲೋಕದ ಜ್ಯೋತಿಲಾದಳಿನ ಸತಿ ಎಂಬ ಮಗಳು. ಇದನ್ನು ವಿವೇಕ್ಷಿಸಿದ ನೀನೇ ಭಾಗ್ಯಶಾಲಿ ದಕ್ಷ ಬ್ರಹ್ಮ. ಧನ್ಯನಾದೆನು ಜನಾರ್ದನ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಸುಪಾಲನ ದಕ್ಷತೆಯಿಂದಲೇ ಸುಪಾಲನ ದಕ್ಷತೆಯಿಂದಲೇ ಶಾಂತತೆಯ ದಕ್ಷದೇವ ಬ್ರಹ್ಮದೇವ ಶಾಂಭವಿಯ ಕರುಣಿಸೋ ನೀ ಶಾಂತತೆಯ ಶಾಂಭವಿಯ ಕರುಣಿಸೋ ನೀ ದಕ್ಷೇಂದ್ರ ದುರಧೀರ ಗುಣ ಸಾಧನೆ ಸಾಧಿಪತಿ ದೇವನೇ ಅಕ್ಷತೆಯಿಂದಲೇ ಶಿಕ್ಷಿಸಲಾಸತಿ ಅಕ್ಷತೆಯಿಂದಲೇ ಶಿಕ್ಷಿಸಲಾಸತಿ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ದ್ರಾಕ್ಷಾಯಿಣಿಯ ದ್ರಾಕ್ಷಾಯಿಣಿಯ ಅಕ್ಷಸು ಪಾಲನೆ ದ್ರಾಕ್ಷಾಯಿಣಿಯ ಅಕ್ಷಸು ಪಾಲನೆ ಬಾಸುರದಿ ದಕ್ಷದೇವ ಬ್ರಹ್ಮದೇವ ಬಾಸಿಗದಿ ಭಾವಿಸಿ ನೋಡೆ ಬಾಸುರದಿ ಬಾಸಿಗದಿ ಭಾವಿಸಿ ನೋಡೆ ದಕ್ಷೇಂದ್ರ ದುರಧೀರ ಗುಣ ಸಾಧನೆ ನೀ ಯಕ್ಷಾಧಿಪತಿ ದೇವನೇ ನೀ ಯಕ್ಷಾಧಿಪತಿ ದೇವನೇ ಯಕ್ಷಾಧಿಪತಿ ದೇವ
ದಕ್ಷದೇವ, ಬ್ರಹ್ಮದೇವ, ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರಲ್ಲಿ ಒಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಬ್ರಹ್ಮದೇವ, ಇದೆಲ್ಲವೂ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣ. ಕೇಳಿದೆಯಾ ಜಾಲ ಬ್ರಹ್ಮನ ಮಾತುಗಳನ್ನು? ದಕ್ಷದೇವ, ಕರುಣವೇನು? ಆಕಾಶದಿಂದ ಬೀಳುವ ತುಂತುರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರಬೀಳಬೇಕು ಈ ದೇವಗಂಧರ್ವರಿಗೆ. ಹೌದು ಹೌದು ಜಾಲ ಹೆಲೆ ಗಂಧರ್ವಪತಿಯಾದ ವಸುಂಧರ, ಈಡೇರಿ ತನ್ನ ಮನದಾಸೆ ಬಹು ಸೊಬಗಿನಿಂದ ಮೆರೆಯುತ್ತಿರುವ ನಮ್ಮ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದಾವ ಸಂಬಂಧವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ದಿವ್ಯ ಪೀಠ ಮಂದಿರದಲ್ಲಿ. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಆ ದಕ್ಷಲೋಕದ ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಿ ದೇವಿ. ಅದು ಅಲ್ಲದೆ ಇನ್ನುಳಿದ 27 ಮಂದಿ ಪುತ್ರಿಯರನ್ನು ಕೊಟ್ಟು ನಿನಗೆ ವಿವಾಹ ಮಾಡುವೆನು. ಕುಡಿಯುಡೆಯತನ್ನ ಮನದಾಸೆ ಮಂದಾರವಲ್ಲಿಯ ಅಸುರಂಬು ತೆರದಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು? ಚಂದ್ರಮ, ಪ್ರಣಯ ಒಂದು, ಪ್ರೇಮ ಹಲವಾರು, ಹಂಗ ಅನಂತ ರೂಪು. ಇದು ನಿನ್ನ ನೆನಪಿನಲ್ಲಿರಲಿ ಚಂದ್ರಮ. ಈ ದಕ್ಷ ಸುಜಾತರಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿ. ಆದ್ದರಿಂದ ದೇವನಾದ ಪರಶಿವನನ್ನು ನಿನ್ನ ಜಾಮಾತನಾಗಿ ಮಾಡಿಕೊಂಡು ಕೃತಜ್ಞತೆಯನ್ನು ಅರ್ಪಿಸು. ಕೃತಜ್ಞತೆ ಯಾರಿಂದ ಯಾರಿಗಾಗಿ ಕೃತಜ್ಞತೆ? ತಪೋಫಲದಿಂದ ಮೆರೆಯುವ ದಕ್ಷ ತುರರ ಮಾತಿಗೆ ಎದುರು ಬಯಕೆ ತುರರು ಜನಗೆ ಸರಿಸೋಟಿಯೇ ದಕ್ಷ. ತುರರ ಮಾತಿಗೆ ಎದುರು ಬಯಕೆ ತುರರು ಜನಗೆ ಸರಿಸೋಟಿಯೇ ತಮನೋರಿಯ ರೈತರೆ ಯೋಳ್ಳೆನಗೆ ತಮನೋರಿಯ ರೈತರೆ ಯೋಳ್ಳೆನಗೆ ತಮೋ ಫಲದಿನಂ ಬೆರೆಯುವ ತಮೋ ನರೋರಿಯ ರೈತರೆ ಈ ದೇವತೆಗಳ ಮಾತನ್ನು ನಮ್ಮ ಬೇಡ ದಕ್ಷವೀರ. ಬ್ರಹ್ಮನು ಹಳೆಯದಿನ ವಾಯುದಿಗ ಜನಾರ್ದನನು ಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ಈ ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಬ್ರಹ್ಮದೇವ, ಅದು ಮುಂದೆ ನಿನಗೆ ಗೊತ್ತಾಗುವುದು. ಈ ಭೃಗುವೀರನಿಗೆ ಈ ದೇವತೆಗಳಿಂದ ಈ ಭೃಗುವೀರನಿಗೆ ಗೊತ್ತಾಗುವ ವಿಷಯವನ್ನೆಲ್ಲ ಈ ದಾಕ್ಷಲೋಕದಲ್ಲಿ ಕಾಲ ಸಮೀಪಿಸಿ ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿ, ನಿಮ್ಮ ಶುಭ ಮುಹೂರ್ತಕ್ಕೆ ವಂದಿಸುವೆನು. ಸೌಭಾಗ್ಯಶಾಲಿನಿಯರೇ, ಮಧುವಣಿಗಿತ್ತಿಯರ ಮುದ್ದಾದ ಹಸ್ತವು ಹೂ ಮಾಲೆಗಳಿಂದ ರಂಜಿಸಲಿ.
ಆ ಸುವರ್ಣ ಸಜ್ಜಿತವಾದ ದಿವ್ಯ ಪೀಠದ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಹೂಮಾಲೆಗಳು. ಜಾಲ ಬ್ರಹ್ಮ, ಇದರಲ್ಲಿ ಸತಿಯೇ ಮೊದಲನೆಯ ಸುತೆ. ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ತನು ಜಯರ ಪ್ರೇಮ ಮಾನಸುಮಮಾಲೆಗಳು ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರಪತಿ ಸುಧಾಕರ ಭೃಗುವರ ದದಿನಿಕರ ಮಂದಿರ ದಿನಕರ ಪೊಳೆವ ಸಕಲ ಕಲಾ ದರ ಕರ ಬೆಸೆವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಜಿಸುವ ಸುರ ಮಧುವಣಿಗರ ಶಿಬಿರ ಮಧುರ ಮಧುಮಣಿಗರ ಶಿಬಿರ ಗಜ ದುರ್ಗ ವಿಧ ವಿಧ ತೆರೆ ಮಧುರ ಭುವಿಯೊಳಿದು ಬೆಳಗುವ ಪರಿ ವಿವರ ರಸಿಕರನ್ನು ಭ್ರಮೆಗೊಳಿಸಲಿರುವ ತೆರ ಸುರ ಸುಮಧುರ ನಿಲಯವಿದು ಮನಗೆ ಮುದವ ಕೊಡುವ ಸುಮದ ಪರಿಮಳ ರಸಿಕರ ಗಣ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು
ಪ್ರೇಮ ಶಂಕರನಾದೆ ಶಂಕರಿಯಲ್ಲಿ ನವನಿಗೆ ಲಾವಣಿಯೇ ಗಾದಾರಿಣಿಯೇ ನಾಗಿನಿಯೇ ಶಿವನಂದಿನಿಯೇ ಗಿರಿಯೇ ಮನವಿನಿಯೇ ಶಿವಶಂಕರನಾಥನಿಗೆ ಓಂಕಾರದಲ್ಲಿ ಜಗತ್ತು ಈ ನನಗೆ ಕಾಲದಲ್ಲಿ ಕಲಿಪು ಈ ನನ್ನಲ್ಲಿ ಸ್ವಾಮಿ, ಎಲ್ಲಿ ನೀನು ನೆನಗೊಂಡಿಯೋ ಅಲ್ಲೇ ನನ್ನ ಕೈಲಾಸ ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ಕೈಲಾಸ ನಿನ್ನ ಪ್ರೀತಿ ಕರೆಯಲು ಕೇಳಿ ಸಾಗಿಸಿ ನಾ ಬಂದೆ ನಿನ್ನ ನಿರಾಕಾರವ ತೊರೆದು ರೂಪಿಯಾಗಿ ನಿಂತೆ ಲಾವಣಿಯೇ ಗಾದಾರಿಣಿಯೇ ರಾಗಿಣಿಯೇ ಶಿವನಂದಿನಿಯೇ ಗಿಣಿಯೇ ಅನಂದಿಯೇ ಶಿವಶಂಕರನಾಥನಿಗೆ ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ. ನಾನೆಲ್ಲಿ ನೋಡಿದರಲ್ಲಿ ಶಿವ ನೀನೇ ಕಾಣುವೆ. ಆನಂದದಲ್ಲಿ ಎಲಿದಾಡುವ ಈ ಸೃಷ್ಟಿಯ ಮಡಿಲಿನಲ್ಲಿ ಅನುರಾಗದಿ ಒಂದಾಗುವ ಗಿರಿಯ ಮಡಿಲಿನಲ್ಲಿ. ಓಂಕಾರದಲ್ಲಿ ಕಲಿತು ಈ ನನಗೆ ಪ್ರಿಯನಾದೆ ಜೇಕಾರದಲ್ಲಿ ಕಲಿತು ಈ ನನ್ನಲ್ಲಿ ಬಂದಾರೆ ಆನಂದದಲ್ಲಿ ಆಗುವ ಈ ಗಿರಿಯ ಮಡಿಲಿನಲ್ಲಿ ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಮಡಿಲಿನಲ್ಲಿ ಆನಂದದಿ ಒಂದಾಗುವ ಈ ಸೃಷ್ಟಿಯ ಮಡಿಲಿನಲ್ಲಿ ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಮಡಿಲಿನಲ್ಲಿ. ಮಹಾದೇವ ಮಹಾದೇವ ರಜತಗಿರಿ ನಿಲಯ ಶಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಟನ ಕಲಾ ಚತುರ ಶಂಕರ ಡಮರುಗದರ ಹರ ನಾಟ್ಯ ಲೋಲಹರ ನಟನ ಕಲಾ ಚತುರ ಶಂಕರ ಡಮರುಗದರ ಹರ ನಾಟ್ಯ ಲೋಲಹರ ನಟನ ಕಲಾ ಚತುರ ಮಹಾದೇವ ಮಹಾದೇವ ರಜತಗಿರಿ ನಿಲಯ ಸಮಯ ರಜತಗಿರಿ ನಿಲಯ ಸಮಯ ಓಂಕಾರನಾದ ಪ್ರಿಯ ಸ್ವರ ಸಪ್ತ ಸಂಗೀತ ಗಾನದಲು ಲಯ ಬರಿದ ಗಣ ತಾಳ ಮೇಳಗಳು
ಸ್ವರ ಸಪ್ತ ಸಂಗೀತ ಗಾನದಳು ಲಯ ಭರಿತ ಗನ ತಾಳ ಮೇಳಗಳು ಕೊಂಬುರಾದಿ ಗಂಧರ್ವಗಾನದಳು ಕೊಂಬುರಾದಿ ಗಂಧರ್ವಗಾನದು ತಗೆಂದ ತಗಜಳುತ ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗನರ ಹರ ನಾಟ್ಯ ಲೋಲಹಾರ ನಟನ ಕಲಾ ಚತುರ ಮಹಾದೇವ ಮಹಾದೇವ ಜಡೆಯಲಿ ಗಂಗೆಯೋ ಪಣೆಯಲಿ ಶಶಿಯೋ ಕೊರಳಲಿ ನಾಗದ ಧರಿಸಿ ಹದ ಜಡೆಯಲಿ ಗಂಗೆಯೋ ಪಣೆಯಲಿ ಶಶಿಯೋ ಕೊರಳಲಿ ನಾಗದ ಧರಿಸಿ ಹದ ಮಾರ ಹರನ ಕೃಪೆಯ ಕರುಣಿಸು ಮಾರ ಹರನ ಕೃಪೆಯ ಕರುಣಿಸು ಓಂಕಾರನಾದ ಪ್ರಿಯ ಸ್ವರ ಸಪ್ತ ಸಂಗೀತ ಗಾನದಳು ಲಯ ಭರಿತ ಗನ ತಾಳ ಮೇಳಗಳು ಸ್ವರ ಸಪ್ತ ಸಂಗೀತ ಗಾನದಳು ಲಯ ಭರಿತ ಗನ ತಾಳ ಮೇಳಗಳು ಕೊಂಬುರಾದಿ ಗಂಧರ್ವಗಾನದಳು ಕೊಂಬುರಾದಿ ಗಂಧರ್ವಗಾನದಳು ತಗಿಂದ ತಗಜಳತ ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗನರ ಹರ ನಾಟ್ಯ ಲೋಲಹಾರ ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಮಹಾದೇವ ಮಹಾದೇವ ದಕ್ಷ ಸುತೆಯರನ್ನು ವಿವಾಹವಾದಂತಹ ಸುರ ಗಾಂಧರ್ವರು ತಮ್ಮ ತಮ್ಮ ಲೋಕವನ್ನು ಸೇರುತ್ತಿರುವರು. ಅದರಲ್ಲಿಯೂ ಚಂದ್ರಮನು ಬಹುಮಂದಿ ಪತ್ನಿಯರನ್ನು ಚಂದ್ರಲೋಕದಲ್ಲಿರಿಸಿ ಅದರಲ್ಲಿಯೇ ಸುರಸುಂದರಿಯಾದ ರೋಹಿಣಿಯೊಡನೆ ಹೆಚ್ಚಾದ ಪ್ರೇಮವನ್ನು ಬೀರುತ್ತಾ ಸರಸ ಸಲಾಪದಿಂದ ಕಾಲವನ್ನು ಕಳೆಯುತ್ತಿರುವರು. ಇತ್ತ ದಕ್ಷ ದೇವನಾದರೂ ಎಲ್ಲ ಸುತೆಯರಲ್ಲಿಯೂ ಸಮಾನ ಧರ್ಮದ ಪ್ರೇಮವನ್ನು ಕಾಯ್ದಿರಿಸಬೇಕೆಂದು ದಕ್ಷ ದೇವನ ಅನುಜ್ಞೆಯಾಗಿರುವುದು. ಮಹಾದೇವ ಮಹಾದೇವ ಇದನ್ನರಿತ ದಕ್ಷ ದೇವನು ಕುಪಿತನಾದರೂ ಆಗುವುದು ಆಗುವುದೇನೋ ಹಾಗೇ ಆಗುವುದು. ಮಹಾದೇವ ಮಹಾದೇವ ಇರಲಿ, ನಾನೀಗಲೇ ಮುಂದಾಗುವ ಚಂದ್ರನ ಪರಿಭಾವವನ್ನು ನೋಡಿ ಮುಂದಾಗುವ ಕಾರ್ಯದಲ್ಲಿ ನಿರತರಾಗಿರುವುದು. ಮಹಾದೇವ ಮಹಾದೇವ ನಟನ ವಿಶಾರದ ನಟ ಶೇಖರ ನಟನ ವಿಶಾರದ ನಟ ಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ವಿನ್ಯಾಸ ನವರಸ ನವಲಾಸ್ಯ ನವಕಾವ್ಯ ಕಾರಣ ನಟ ಶೇಖರ. ಮಹಾದೇವ ಮಹಾದೇವ ನವವಿಧ ವಿನ್ಯಾಸ ನವರಸ ನವಲಾಸ್ಯ ನವಕಾವ್ಯ ಕಾರಣ ನಟ ಶೇಖರ. ನವಕೋಟಿ ವೇಲಾ ವಿನೋದ ವಿಲಾಸ. ಮಹಾದೇವ ಮಹಾದೇವ ನವಕೋಟಿ ಲೀಲಾ ವಿನೋದ ವಿಲಾಸ ನವಭಾವದಾನಂದ ಗೌರಿವರ ನವಭಾವದಾನಂದ ಗೌರಿವರ ನಟನ ವಿಶಾರದ ನಟ ಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಶಾರದ ನಟ ಶೇಖರ.
ನಟನ ವಿಶಾರದ ನಟನ ವಿಶಾರದ ನಟನ ವಿಶಾರದ ನಟಶೇಖರ